ಹಲೋ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಸಿಂಪ್ಲಿ ಸೂಪರ್ ಸುಷ್ಮಾ ಕನ್ನಡ ಚಾನಲ್ಗೆ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನಿವತ್ತು ಮೀಶೋದಿಂದ ನಾನು ಲಕ್ಷ್ಮಿ ಬ್ಯಾಂಗಲ್ಸ್ ಆರ್ಡರ್ ಮಾಡಿದ್ದೆ. ಅದು ಕೊರಿಯರ್ ಬಂದಿತ್ತು. ನಿಮ್ಮ ಮುಂದೆ ರಿವ್ಯೂ ಕೊಡೋಣ ಅಥವಾ ಅನ್ಬಾಕ್ಸಿಂಗ್ ಮಾಡೋಣ ಅಂತ ನಾನು ವೀಡಿಯೋ ಮಾಡ್ತಿದ್ದೀನಿ. ಆಲ್ರೆಡಿ ಇದು ಬಂದುಬಿಟ್ಟು ನಾನು ಮೀಶೋಯಿಂದ ತರಿಸಿರೋ ಬ್ಯಾಂಗಲ್ಸ್. ಇದು ನಾನು ಆಲ್ರೆಡಿ ತೊಗೊಂಡಿದ್ದೀನಿ. ಇದು ನನಗಲ್ಲ, ಬೇರೆಯವ್ರಿಗೆ ತರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ಯಾವುದೇ ತರಹ ನೋಟಿಫಿಕೇಷನ್ ಆದರೆ ನಿಮಗೆ ವೀಡಿಯೋಸ್ ಹಾಕಿದರೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬ್ಯಾಂಗಲ್ಸ್ ನೋಡ್ತಾ ಇದ್ದೀರಲ್ಲ. ನಾನು ತೊಗೊಂಡಿರೋ ಬ್ಯಾಂಗಲ್ಸ್ಗಿಂತ ಈ ಬ್ಯಾಂಗಲ್ಸ್ ಸೂಪರ್ ಆಸಮ್ ಕ್ವಾಲಿಟಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಾನು ಸೈಜ್ 2.6, ಇದು ನನಗಲ್ವಲ್ಲ, ಅದಕ್ಕೆ ನಾನು ಈ ಸಾರಿ 2.8 ಆರ್ಡರ್ ಮಾಡಿದ್ದೀನಿ. ಸೂಪರ್ ಅಂದರೆ ಸೂಪರ್ ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಲಕ್ಷ್ಮಿ ಕೆಂಪು ಆ್ಯಂಡ್ ಗ್ರೀನು ಸಖತ್ತಾಗಿದೆ ಫ್ರೆಂಡ್ಸ್. ಯಾವುದೇ ತರಹ ಡ್ಯಾಮೇಜ್ ಏನೂ ಬಂದಿಲ್ಲ, ಭಾಳ ಚೆನ್ನಾಗಿದೆ. ಯಾರಾದರೂ ಬೇಕಂದರೆ ನಾನು ಕೆಳಗಡೆ ಕೋಡ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಪ್ರೈಸು 350 ರುಪೀಸ್ ಓನ್ಲಿ. ಮತ್ತು ಯಾರಾದರೂ ಮೀಶೋನ ಫಸ್ಟ್ ಟೈಮ್ ಆರ್ಡರ್ ಮಾಡ್ತಾಯಿದ್ರೆ ಮೀಶೋದಲ್ಲಿ ಫಸ್ಟ್ ಆರ್ಡರ್ ಮೇಲೆ 15% ಅಂದರೆ 50 ರುಪೀಸ್ ಆಫ್ ಬರುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.